Hello everyone, welcome to my YouTube channel. In this particular video, we'll be starting the new component in income from salary, that is Provident Fund, which is popularly known as PF. So what is this Provident Fund? Okay, any fund to be provided in future is known as Provident Fund. So some fund if you are receiving in future, futurally kelavondu fund namge bartha ide anta helidre adu Provident Fund. And Provident Fund is a retirement benefit. Provident Fund annuvantadu ondu retirement benefit. So what happens in Provident Fund? Certain percentage is deducted from the salary of an employee, and the same amount is also being contributed by the employer. And both the amount, whatever contributed by employee and whatever it is contributed by employer, both the amount, it will be deposited in a Provident Fund account, or we call it as PF account. Okay. On behalf of the employee, it is the duty of the employer to deposit that amount in the PF account of the employee. So Provident Fund ಅಂದ್ರೆ ಏನಾಗುತ್ತೆ, ಪ್ರತಿ ತಿಂಗಳ ಎಂಪ್ಲಾಯಿಯ ಒಂದು ಸ್ಯಾಲರಿಯಲ್ಲಿ ಒಂದಷ್ಟು ಅಮೌಂಟ್ ಡಿಡಕ್ಟ್ ಆಗುತ್ತೆ. ಸೇಮ್ ಅಮೌಂಟ್ ಎಂಪ್ಲಾಯಿ ಸ್ಯಾಲರಿಲಿ ಎಷ್ಟು ಡಿಡಕ್ಟ್ ಆಗಿರುತ್ತೋ ಅಷ್ಟೇ ಅಮೌಂಟ್ ನ ಎಂಪ್ಲಾಯರ್ ಕೂಡ ಕಾಂಟ್ರಿಬ್ಯೂಟ್ ಮಾಡಿ ಎರಡನ್ನ ಸೇರಿ ಒಂದು PF ಅಕೌಂಟ್ ಅಥವಾ ಪ್ರಾವಿಡೆಂಟ್ ಫಂಡ್ ಅಕೌಂಟ್ ಅಲ್ಲಿ ಡೆಪಾಸಿಟ್ ಮಾಡ್ತಾರೆ. ಸೊ ಎಂಪ್ಲಾಯರ್ ಯಾರು ಕೆಲಸ ಕೊಟ್ಟಿರ್ತಾರಲ್ಲ, ಅವರು ಎಂಪ್ಲಾಯಿ ಪರವಾಗಿ ಇದನ್ನ PF ಅಕೌಂಟ್ ಅಲ್ಲಿ ಡೆಪಾಸಿಟ್ ಮಾಡ್ತಾರೆ. ದಟ್ ಇಸ್ ಪ್ರಾವಿಡೆಂಟ್ ಫಂಡ್. ನೌ ವಿ ಹ್ಯಾವ್ ಫೈವ್ ಟೈಪ್ಸ್ ಆಫ್ ಪ್ರಾವಿಡೆಂಟ್ ಫಂಡ್. ಫಸ್ಟ್ ಒನ್ ಇಸ್ ಸ್ಟ್ಯಾಟ್ಯುಟರಿ ಪ್ರಾವಿಡೆಂಟ್ ಫಂಡ್. ಸೊ ಜಸ್ಟ್ ರಿಮೆಂಬರ್ ಓನ್ಲಿ ದಿಸ್ ಮಚ್, ಸ್ಟ್ಯಾಟ್ಯುಟರಿ ಪ್ರಾವಿಡೆಂಟ್ ಫಂಡ್ ಇಸ್ ಫಾರ್ ಮೇನ್ಲಿ ಗವರ್ಮೆಂಟ್ ಎಂಪ್ಲಾಯೀಸ್ ಆರ್ ದಿ ಸ್ಟ್ಯಾಟ್ಯುಟರಿ ಕಾರ್ಪೊರೇಷನ್ ಎಂಪ್ಲಾಯೀಸ್. ಸ್ಟ್ಯಾಟ್ಯುಟರಿ ಪ್ರಾವಿಡೆಂಟ್ ಫಂಡ್ ಏನಿರುತ್ತಲ್ಲ, ಇದು ಗವರ್ಮೆಂಟ್ ಎಂಪ್ಲಾಯೀಸ್ ಮತ್ತೆ ಸ್ಟ್ಯಾಟ್ಯುಟರಿ ಕಾರ್ಪೊರೇಷನ್ ಅವ್ರಿಗೆ. ಅಂಡ್ ಇಟ್ ಇಸ್ ಕಂಪ್ಲೀಟ್ಲಿ ಎಕ್ಸೆಂಪ್ಟ್ ಫ್ರಮ್ ಟ್ಯಾಕ್ಸ್. ಸ್ಟ್ಯಾಟ್ಯುಟರಿ ಪ್ರಾವಿಡೆಂಟ್ ಫಂಡ್ ಇಸ್ ಎಕ್ಸೆಂಪ್ಟ್ ಫ್ರಮ್ ದಿ ಟ್ಯಾಕ್ಸ್. ಸೆಕೆಂಡ್ ಒನ್ ಇಸ್ RPF, ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್. ವಿ ವಿಲ್ ಬಿ ಸಾಲ್ವಿಂಗ್ ಪ್ರಾಬ್ಲಮ್ಸ್ ಆನ್ ಓನ್ಲಿ RPF. ಸೊ ಇನ್ ಆರ್ ಸಿಲೆಬಸ್ ಇಟ್ ಇಸ್ ಓನ್ಲಿ RPF, ನಮ್ಗೆ ಕೇವಲ RPF ಮೇಲೆ ಸಮ್ಸ್ ಬರುತ್ತೆ. ಸೊ ದಿಸ್ RPF ಇಸ್ ಮೇಂಟೈನ್ಡ್ ಬೈ ದಿ ಪ್ರೈವೇಟ್ ಕಂಪನೀಸ್. RPF ಇಸ್ ಮೇಂಟೈನ್ಡ್ ಬೈ ದಿ private companies, and it is recognized by the commissioner of income tax idna recognize madidare, matte idu private companies avaru ee reetiya provident fund ana maintain martta idare. Next, unrecognized provident fund, idna commissioner of income tax recognize madidalla, it is not recognized by the commissioner of income tax. So idu usually for the unorganized sector, those employees will maintain this unrecognized provident fund. The unorganized sectors entrala, they will usually look into this unrecognized provident fund. Next is PPF. PPF is what, you know, like salaried employees or self employed people who are ready to save some amount, okay, as provident fund. So they have many public provident fund schemes. So they have to open a PPF account, that is public provident fund account, in SBI bank or its subsidiaries. Okay, they are aware every month they will contribute certain amount towards provident fund, public provident fund, and after 15 years they will get a lump sum amount. So ee salary receive madkolanta employees athwa avar swanta ichcheyinda enaru ಪ್ರಾವಿಡೆಂಟ್ ಫಂಡ್ ಸೇವಿಂಗ್ಸ್ ಮಾಡಬೇಕು ಅಂತ ಒಂದು ಆಸೆ ಇದ್ರೆ SBI ಬ್ಯಾಂಕ್ ಅಲ್ಲಿ ಅಥವಾ ಅದರ ಸಬ್ಸಿಡಿ ಬ್ಯಾಂಕ್ಸ್ ಅಲ್ಲಿ ಹೋಗಿ PPF ಅಕೌಂಟ್ ಅಂತ ಓಪನ್ ಮಾಡ್ತಾರೆ. ಅಲ್ಲಿ ಮಂತ್ಲಿ ಮಿನಿಮಮ್ 500 ಇಂದ ಮ್ಯಾಕ್ಸಿಮಮ್ 1,50,000 ತನಕ ಡೆಪಾಸಿಟ್ ಮಾಡ್ಬೋದು ಒಂದು ವರ್ಷಕ್ಕೆ. ಅದನ್ನ ಡೆಪಾಸಿಟ್ ಮಾಡಿ 15 ವರ್ಷ ಆದ್ಮೇಲೆ ಒಂದು ಲಂಪ್ ಸಮ್ ಅಮೌಂಟ್ ಅನ್ನ ಅವರು ತಗೊಳ್ತಾರೆ. ದಿಸ್ ಇಸ್ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. Next is approved superannuation fund. So here, okay, annuities or regular payments become payable to the members. So regularly they get the payment, the employees will get the regular, they become payable. Okay, on suppose an employee is attaining a specified age after retirement of the employee, or suppose death happens or any disabilities happens, isn't it? So the superannuation fund will be granted. Okay, so this becomes superannuation fund. So they'll get at a certain specified age. So just don't worry about all the other things, just concentrate on recognized provident fund. Okay, it is for private employees. So this is what it is. This is what will be solving problems in provident fund. Now what will be the procedure of provident fund? So see, employee
is becomes a member of this provident fund scheme as soon as he becomes an employee. ಅವ್ನ ಕೆಲಸ ಹೋಗೋದಕ್ಕೆ ಶುರು ಮಾಡ್ದ ಅಂತಂದ್ರೆ ಇಮಿಡಿಯೇಟ್ಲಿ ಅವನು ಈ ಒಂದು ಪ್ರಾವಿಡೆಂಟ್ ಫಂಡಿಗೆ ಮೆಂಬರ್ ಆಗ್ತಾನೆ. ಸೊ ಎವ್ರಿ ಮಂತ್ ಎಂಪ್ಲಾಯಿ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಸೇಮ್ ಅಮೌಂಟ್ ಅನ್ನ ಎಂಪ್ಲಾಯರ್ ಆಲ್ಸೋ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಎವ್ರಿ ಮಂತ್ ಎಂಪ್ಲಾಯಿ ವಿಲ್ ಕಾಂಟ್ರಿಬ್ಯೂಟ್ ಅಂಡ್ ದ ಸೇಮ್ ಅಮೌಂಟ್ ಇಸ್ ಕಾಂಟ್ರಿಬ್ಯೂಟೆಡ್ ಬೈ ದ ಎಂಪ್ಲಾಯರ್ ಆಲ್ಸೋ. ಸೊ ಇಂಟ್ರೆಸ್ಟ್ ವಿಲ್ ಬಿ ಅರ್ನ್ಡ್ ಬೈ ಇನ್ವೆಸ್ಟಿಂಗ್ ಇನ್ ಗುಡ್ ರಿಲೇಟೆಡ್ ಸೆಕ್ಯೂರಿಟೀಸ್. ಫಾರ್ ಎಕ್ಸಾಂಪಲ್, ಐ ಹ್ಯಾಸ್ ಜಾಯಿನ್ ಮೈ ಆರ್ಗನೈಸೇಷನ್ ಇನ್ ಏಜ್ ಆಫ್ 25 ಅಂಡ್ ಐ ಸ್ಟಾರ್ಟ್ ಕಾಂಟ್ರಿಬ್ಯೂಟಿಂಗ್ ಟು ದ ಪ್ರಾವಿಡೆಂಟ್ ಫಂಡ್ ಅಂಡ್ ಐ ಟೇಕ್ ದಿಸ್ ಪ್ರಾವಿಡೆಂಟ್ ಫಂಡ್ ಆಫ್ಟರ್ ಮೈ ರಿಟೈರ್ಮೆಂಟ್, ದಟ್ ಈಸ್ ಆಫ್ಟರ್ 60 ಇಯರ್ಸ್. ಸೊ ಅಫ್ ಕೋರ್ಸ್ ಇಂಟ್ರೆಸ್ಟ್ ವುಡ್ ಹ್ಯಾವ್ ಬಿನ್ ಕಾಂಪೌಂಡೆಡ್. ಸೊ ನನಗೆ ಇಂಟ್ರೆಸ್ಟ್ ಕೂಡ ಸಿಗುತ್ತೆ, ಒಂದು ನಾನು ಸೇವ್ ಮಾಡಿರ್ತಕ್ಕಂಥ ಅಥವಾ ಕಾಂಟ್ರಿಬ್ಯೂಟ್ ಮಾಡಿರ್ತಕ್ಕಂತಹ ಅಮೌಂಟ್ ಸಿಗುತ್ತೆ, ಇನ್ನೊಂದು ಈ ಅಮೌಂಟ್ ನಾನೇನು ಲಾಂಗ್ ಟರ್ಮ್ ತುಂಬಾ ವರ್ಷಗಳ ಕಾಲ ಇಟ್ಟಿದ್ನಲ್ಲ ಅದರ ಮೇಲೆ ನನಗೆ ಇಂಟ್ರೆಸ್ಟ್ ಕೂಡ ಸಿಗುತ್ತೆ. ಸೊ ಸೊ ಇದು ಇನ್ಕ್ಲೂಡಿಂಗ್ ಇಂಟ್ರೆಸ್ಟ್ ಅಂಡ್ ಆಕ್ಚುಯಲ್ ಪ್ರಿನ್ಸಿಪಲ್ ಅಮೌಂಟ್ ದ ಬೋತ್ ಕ್ಯಾನ್ ಬಿ ವಿತ್ಡ್ರಾನ್ ಬೈ ದಿ ಎಸ್ಎಸ್ಸಿ ಬೈ ಅಟ್ ದ ಟೈಮ್ ಆಫ್ ಲಿವಿಂಗ್ ದ ಜಾಬ್. ಸೊ ಬಿಫೋರ್ ದ ರೂಲ್ ವಾಸ್ ಆಫ್ಟರ್ ದ ರಿಟೈರ್ಮೆಂಟ್ ಓನ್ಲಿ ಈಸ್ ಸಪೋಸ್ ಟು ಟೇಕ್ ದ ಪ್ರಾವಿಡೆಂಟ್ ಫಂಡ್. ಬಟ್ ನೌ ದೇ ಹ್ಯಾವ್ ಮೇಡ್ ಅ ಆಲ್ಟ್ರೇಷನ್ ಟು ದ ರೂಲ್ಸ್ ದಟ್ ಇವನ್ ಇಫ್ ದ ಎಂಪ್ಲಾಯಿ ಲೀವ್ಸ್ ದಟ್ ಪರ್ಟಿಕ್ಯುಲರ್ ಜಾಬ್, ಆಫ್ಟರ್ ಈ ಲೀವ್ಸ್ ದ ಜಾಬ್ ಹಿ ಕ್ಯಾನ್ ವಿತ್ಡ್ರಾ ಹಿಸ್ ಅಮೌಂಟ್, PF ಅಮೌಂಟ್. ಸೊ ಮುಂಚೆ ರಿಟೈರ್ಮೆಂಟ್ ಆದ್ಮೇಲೆ ಅಮೌಂಟ್ ಅನ್ನ ಕೊಡ್ತಾ ಇದ್ರು, ಬಟ್ ಈಗ ಆ ಒಂದು ಕೆಲಸವನ್ನ ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆಗ್ಲೂ ಕೂಡ ಅಮೌಂಟ್ ಅನ್ನ ವಿಡ್ರಾ ಮಾಡ್ಕೊಳ್ಬಹುದು, PF ಅಮೌಂಟ್. ಸೊ ಇನ್ಕ್ಲೂಡಿಂಗ್ ಇಂಟ್ರೆಸ್ಟ್ ಹಿ ಕ್ಯಾನ್ ಟೇಕ್, ದಟ್ ಈಸ್ ಅ ಪ್ರಾವಿಡೆಂಟ್ ಫಂಡ್. ನೌ ಫಾರ್ ದ ಪರ್ಪಸ್ ಆಫ್ RPF, ದಟ್ ಈಸ್ ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್, ಸ್ಯಾಲರಿ ವಿಲ್ ಬಿ ದ ಬೇಸಿಕ್ ಪೇ ಪ್ಲಸ್ DNS ಪೇ ಪ್ಲಸ್ DNS ಅಲೋಯನ್ಸ್ ದಟ್ ಎಂಟರ್ಸ್ ಇನ್ ಟು ರಿಟೈರ್ಮೆಂಟ್ ಬೆನಿಫಿಟ್ ಆಸ್ ವೆಲ್ ಆಸ್ ಕಮಿಷನ್ ಆಲ್ಸೋ ವಿಚ್ ಇಸ್ ಬೇಸ್ಡ್ ಆನ್ ಟರ್ನ್ ಓವರ್ ಆರ್ ಸೇಲ್ಸ್. ಸೊ ದಿಸ್ ಇಸ್ ಅ ಫಾರ್ಮುಲಾ ಫಾರ್ ಕ್ಯಾಲ್ಕುಲೇಟಿಂಗ್ ಸ್ಯಾಲರಿ ಇನ್ RPF ಪ್ರಾವಿಡೆಂಟ್ ಫಂಡ್. ಸೊ ದೇ ಆರ್ ಸರ್ಟನ್ ಡಿಡಕ್ಷನ್ಸ್ ಅಪ್ಲಿಕೇಬಲ್. ಸೊ ವಿ ವಿಲ್ ಬಿ ಸ್ಪೀಕಿಂಗ್ ಅಬೌಟ್ ಓನ್ಲಿ ದ ಸ್ಟ್ಯಾಟ್ಯುಟರಿ ಪ್ರಾವಿಡೆಂಟ್ ಫಂಡ್, ದಟ್ ಇಸ್ SPF ಅಂಡ್ RPF. ಸೊ ಸಿ, ಇಟ್ ಇಸ್ RPF. RPF ಇಸ್ ಫಾರ್ ಗವರ್ಮೆಂಟ್ ಎಂಪ್ಲಾಯೀಸ್. ಸೊ ವಾಟ್ ಎವರ್ ದ ಇಂಟ್ರೆಸ್ಟ್ ಆರ್ ಲಂಪ್ ಸಮ್ ಅಮೌಂಟ್, ಇಟ್ ಇಸ್ ಕಂಪ್ಲೀಟ್ಲಿ ಎಕ್ಸೆಂಪ್ಟ್ ಫ್ರಮ್ ಟ್ಯಾಕ್ಸ್. SPF ಬಂದು ಗವರ್ಮೆಂಟ್ ಎಂಪ್ಲಾಯೀಸ್ಗೆ ಕೊಡುವಂತಹದ್ದು. ಸೊ ಏನೇ ಇಂಟ್ರೆಸ್ಟ್ ಆಗಿರ್ಬೋದು, ಪ್ರಿನ್ಸಿಪಲ್ ಅಮೌಂಟ್ ಆಗಿರ್ಬೋದು, ಲಂಪ್ ಸಮ್ ಪೇಮೆಂಟ್, ಇದೆಲ್ಲ ಕೂಡ ಟ್ಯಾಕ್ಸ್ ಇಂದ ಕಂಪ್ಲೀಟ್ಲಿ ಇಟ್ ಇಸ್ ಎಕ್ಸೆಂಪ್ಟೆಡ್. ಬಟ್ ವೆನ್ ಯು ಸ್ಪೀಕ್ ಅಬೌಟ್ ದ ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್, ರೆಕಗ್ನೈಸ್ಡ್ ಪ್ರಾವಿಡೆಂಟ್ ಫಂಡ್ ಇಸ್ ಫಾರ್ ಪ್ರೈವೇಟ್ ಎಂಪ್ಲಾಯೀಸ್ ಆರ್ ಪ್ರೈವೇಟ್ ಕಂಪನೀಸ್. ಸೊ ವಿ ಹ್ಯಾವ್ ಟೂ ಟೈಪ್ಸ್. ಒನ್ ಇಸ್ ದಿ ಎಂಪ್ಲಾಯೀಸ್ ಕಾಂಟ್ರಿಬ್ಯೂಷನ್. ಎಂಪ್ಲಾಯೀಸ್ ಕಾಂಟ್ರಿಬ್ಯೂಷನ್, ಓಕೆ, 12% ಆಫ್ ದ ಸ್ಯಾಲರಿ, ಓಕೆ, 12% ಆಫ್ ದ ಸ್ಯಾಲರಿ ವರ್ಗೂ ಎಕ್ಸೆಂಪ್ಷನ್ ಅನ್ನು ಕೊಡ್ತಾರೆ. ಸೊ ಅವನ್ ಎಷ್ಟು ಸ್ಯಾಲರಿ ಇರುತ್ತಲ್ಲ ಅದರಲ್ಲಿ 12% ಅಷ್ಟು PF ಎಕ್ಸೆಂಪ್ಷನ್ ಕೊಡ್ತಾರೆ. ಇಂಟ್ರೆಸ್ಟ್, ಈಗ ಅವರು PF ಕಾಂಟ್ರಿಬ್ಯೂಟ್ ಮಾಡಿರ್ತಾರಲ್ಲ, ಆ PF ಕಾಂಟ್ರಿಬ್ಯೂಟ್ ಮಾಡಿರೋದಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ, ಕಾಂಪೌಂಡ್ ಆಗ್ತಾ ಹೋಗುತ್ತೆ. ದಟ್ ಇಂಟ್ರೆಸ್ಟ್ ದೇ ವಿಲ್ ಗೆಟ್ ಎಕ್ಸೆಂಪ್ಷನ್ ಅಪ್ ಟು 9.5%. ಸೊ ಇಂಟ್ರೆಸ್ಟ್ ಓವರ್ 9.5%, 9.5%ಗಿಂತ ಜಾಸ್ತಿ ಅಮೌಂಟ್ ಏನು ಬಂದರೆ ಅದು ಟ್ಯಾಕ್ಸಬಲ್ ಆಗುತ್ತೆ. ಸೊ ಅಂಡ್ ಇಲ್ಲಿ ಇಫ್ ಇಟ್ ಈಸ್ ಇನ್ ದ ಕಾಂಟ್ರಿಬ್ಯೂಷನ್, ಓಕೆ, ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್, ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ನಾವು ಕನ್ಸಿಡರ್ ಮಾಡ್ತೀವಿ, ಎಂಪ್ಲಾಯಿ ಕಾಂಟ್ರಿಬ್ಯೂಟ್ ಮಾಡಿರೋದನ್ನ ನಾವು ಕನ್ಸಿಡರ್ ಮಾಡೋದಿಲ್ಲ. ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ 12% ವರೆಗೆ ಎಕ್ಸೆಂಪ್ಷನ್ ಸಿಗುತ್ತೆ, 12%ಗಿಂತ ಮೇಲ್ ಬಂತು ಅಂದರೆ ಅದು ಟ್ಯಾಕ್ಸಿಬಲ್ ಆಗುತ್ತೆ. ಸೊ ಇನ್ ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಟಿಲ್ 12% ವಿಲ್ ಗೆಟ್ ದಿ ಎಕ್ಸೆಂಪ್ಷನ್ ಅಂಡ್ ಇಂಟ್ರೆಸ್ಟ್, ಓಕೆ, ಟಿಲ್ 9.5% ವಿ ಹ್ಯಾವ್ ಎಕ್ಸೆಂಪ್ಷನ್. ಸೊ ದಿಸ್ ಇಸ್ ದ ಡಿಡಕ್ಷನ್ಸ್ ಅಪ್ಲಿಕೇಬಲ್ ಫಾರ್ ಪ್ರಾವಿಡೆಂಟ್ ಫಂಡ್. ಬೇಸ್ಡ್ ಆನ್ ದಿಸ್ ವಿಲ್ ಬಿ ಸಾಲ್ವಿಂಗ್ ದ ಪ್ರಾಬ್ಲಮ್, ಓಕೆ. ಸೊ ಇನ್ ಮೈ ನೆಕ್ಸ್ಟ್ ವಿಡಿಯೋ ಐ ವಿಲ್ ಸ್ಟಾರ್ಟ್ ಸಾಲ್ವಿಂಗ್ ದ ಪ್ರಾಬ್ಲಮ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ದ ವಿಡಿಯೋ. ಐ ವಿಲ್ ಕಮ್ ಬ್ಯಾಕ್ ವಿತ್ ದ ನೆಕ್ಸ್ಟ್ ವಿಡಿಯೋ.